ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಆಲ್ರೆಡಿ ತಂಬ್ಲೈನಲ್ಲೂ ಕೂಡ ನೋಡ್ತೀರಾ, ಗಾಣದ ಎಣ್ಣೆ. ಸೊ ಎಸ್ ಫ್ರೆಂಡ್ಸ್, ಇದು ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದು, ಹಾಗೆ ಇದರಿಂದ ಏನೆಲ್ಲ ಯೂಸಸ್ ಇದೆ, ಹಾಗೆ ನಾವು ದಿನನಿತ್ಯ ಯೂಸ್ ಮಾಡುವಂತಹ ಎಣ್ಣೆಯ ಬದಲು ಈ ಒಂದು ಗಾಣದಲ್ಲಿ ತಯಾರಿಸುವಂತಹ ಒಂದು ಎಣ್ಣೆನ ಯೂಸ್ ಮಾಡಿದ್ರೆ ನಮ್ಮ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ, ಹಾಗೆ ನೋ ಫ್ಯಾಟ್ ಕೂಡ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ವೀಡಿಯೋಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನಾನು ಪರ್ಸ್ನಲಿ ನಮ್ಮನೆಯಲ್ಲಿ ನಾವು ಎಣ್ಣೆನ ತೊಗೊಂಡ್ವಿ ಒಂದು ಗಾಣದಲ್ಲಿ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು, ನೀವು ಕೂಡ ಹೆಲ್ತಿಯಾಗಿರುವಂಥ ಒಂದು ಆಯಿಲ್ನ ಯೂಸ್ ಮಾಡಿ ಅದರಲ್ಲಿ ಸಿಗುವಂತಹ ಬೆನಿಫಿಟ್ಸ್ನ ನೀವು ಪಡೆದುಕೊಳ್ಳಿ ಅಂತ ಎಲ್ಲರೂ ಹೆಲ್ತಿಯಾಗಿರಲಿ ಅನ್ನೋ ಒಂದು ಕಾರಣದಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಎಸ್ ಫ್ರೆಂಡ್ಸ್, ನಾನು ನಮ್ಮನೆಯಲ್ಲಿ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಮಾಡಿದ್ದೆ, ಕೊಬ್ಬರಿನ ಸುಲಿಸಿದ್ವಿ, ಅದನ್ನು ಮಾರ್ಕೆಟಿಗೂ ಕೂಡ ಹಾಕಿದ್ವಿ. ಸೊ ಅದರಲ್ಲಿ ಬರ್ತಿರುವಂತಹ ಕೆಲವೊಂದು ಚೂರುಗಳನ್ನು ಯೂಸ್ ಮಾಡಿಕೊಂಡು, ಸೊ ಅದನ್ನು ಯಾಕೆ ಮತ್ತೆ ಆಲ್ರೆಡಿ ರೇಟ್ ಕೂಡ ಕಮ್ಮಿ ಇರೋದ್ರಿಂದ, ಸೊ ಒಂದು ಆಯಿಲ್ ಮಾಡಿಸೋಣ ಅಂತ ಒಂದು ಪ್ಲ್ಯಾನಿಂದ ಅದನ್ನು ಚೂರಲ್ಲಿ ಬಂದಿರೋದನ್ನ ಒಂದು 12 kg ನಾವು ಆಯಿಲ್ನ ಅಂದರೆ ಕೊಬ್ಬರಿನ ಗಾಣದ ಹತ್ರ ತೊಗೊಂಡೋದ್ವಿ ಎಣ್ಣೆನ ಮಾಡಿಸ್ಕೊಳ್ಳೋದಕ್ಕೆ. ನಾವು ಇಲ್ಲಿ ಮಾಡಿಸಿರೋದು ಇವತ್ತು ಕೊಬ್ಬರಿ ಎಣ್ಣೆ ಕಂಪ್ಲೀಟಾಗಿ, ಬಟ್ ಇದಕ್ಕೆ ನಾವು ಕಡಲೆ ಬೀಜ ಬರುತ್ತಲ್ಲ ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀವಿ. ಅಂದರೆ ಒಂದು 12 kg ತೊಗೊಂಡ್ರೆ ಅದನ್ನು 3-4 kg ಅಥವಾ 5 kg ನಿಮ್ಗೆ ಎಷ್ಟಾದ್ರೂ ಮಿಕ್ಸಪ್ ಮಾಡಿ ಮಾಡಿಸ್ಕೋಬೋದು. ಇಲ್ಲ, ಕಂಪ್ಲೀಟಾಗಿ ಕೆಲವರಿಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅಂಥವರು ಈ ಕೊಬ್ಬರಿ ಎಣ್ಣೆನ ಸ್ಕಿಪ್ ಮಾಡಿ ಕಡಲೆಕಾಯಿ ಬೀಜ ಆಗಿರ್ಬೋದು, ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಈ ಥರ ಒಂದು ಬೀಜಗಳನ್ನ ಯೂಸ್ ಮಾಡಿಕೊಂಡು ನೀವು ರೀಫೈಂಡ್ ಆಯಿಲ್ ಯೂಸ್ ಮಾಡೋ ಬದಲು ಈ ಥರ ಆಯಿಲ್ನ ನೀವೇ ಗಾಣದಲ್ಲಿ ಹೋಗಿ ಮಾಡಿಸ್ಕೋಬೋದು. ಯಾಕೆಂದರೆ ಕೆಲವೊಬ್ಬರು ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ, ಅಥವಾ ಕೆಲವೊಂದು ಒಳ್ಳೊಳ್ಳೆ ಯೂಟ್ಯೂಬರ್ಸ್ ಕೂಡ ವೀಡಿಯೋ ಮಾಡಿದ್ದಾರೆ ಯೂಟ್ಯೂಬಲ್ಲಿ, ಅದು ಅಷ್ಟು ಒಳ್ಳೆಯದಲ್ಲ ಅಂತ. ಫುಲ್ ಏನು ಒಂದು ಕಲರ್ ಬರೋದಕ್ಕೆ ಫುಲ್ಲು ಅದರಲ್ಲಿರುವಂತಹ ಅಂಶನ್ನೆಲ್ಲ ತೆಗೆದಿರ್ತಾರೆ ಅಂತ. ಸೊ ಅದ ಕಾರಣವಾಗಿ ನೀವು ಈ ಥರನಾದ್ರೂ ಟ್ರೈ ಮಾಡ್ಬೋದು. ಇವಾಗ ಒಂದು ಎಣ್ಣೆ ಗಾಣ ಎಲ್ಲ ಸಿಟಿಗಳಲ್ಲೂ ಸಿಗುತ್ತೆ, ಹಳ್ಳಿಲೂ ಸಿಗುತ್ತೆ, ನಾವು ಸರ್ಚ್ ಮಾಡಿರಲ್ಲ ಅಷ್ಟೇ. ನಾನು ಒಟ್ಟಾರೆ ಹೇಳೋದು ಕೊಬ್ಬರಿ ಎಣ್ಣೆ ಆಗೋದಿಲ್ಲ ಅಂತಂದರೆ ಕಡಲೆಕಾಯಿ ಬೀಜ, ಸೂರ್ಯಕಾಂತಿ ಇದನ್ನೇ ತೊಗೊಂಬನ್ನಿ, ಮಾರ್ಕೆಟಲ್ಲೂ ಸಿಗುತ್ತೆ. ಅಥವಾ ನಿಮಗೆ ಕೊಬ್ಬರಿ ಎಣ್ಣೆ ಬೇಕು, ನಮ್ಮಲ್ಲಿ ಕೊಬ್ಬರಿ ಇಲ್ಲ ಅನ್ನೋರು ಕೊಬ್ಬರಿ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ತೊಗೊಂಬಂದು ಒಟ್ಟಾರೆ ಈ ಥರ ಹಾಕಿಸ್ಕೊಂಡ್ರೆ ನಿಮಗೆ ಡೈಲಿ ಯಾರಾದ್ರೂ ಡಯಟಿಂಗ್ ಮಾಡೋರು ಇರ್ಬೋದು, ಅಥವಾ ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಇರಬಹುದು, ಎಣ್ಣೆ ತಿನ್ನೋದಿಲ್ಲ ಅನ್ನೋರು ಬೇಕಾದರೆ ಬೇಕಾಗಿರುವಂತಹ ಎಣ್ಣೆಯಲ್ಲಿ ತಯಾರು ಮಾಡುವಂತಹ ಏನು ಡಿಶಸ್ ಇರುತ್ತೆ ಅದನ್ನು ನೀವು ಮಾಡಿಕೊಂಡು ಬಜ್ಜಿ ಬೋಂಡ ಈ ಥರ ಎಲ್ಲ ತಿನ್ಬೋದು. ಸೊ ಇಲ್ಲಿ ನಾವು ಏನು ಮಾಡಿದ್ವಿ, ಚೂರು ಮಿಕ್ಕಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ನಾನಿಲ್ಲಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಸ್ಟೆಲ್ಲ ಇರುತ್ತೆ, ಮತ್ತು ಇದನ್ನು ಬಿಸಿಲಲ್ಲಿ ಈ ರೀತಿ ಒಣಗಿಸ್ಬೇಕು ಅಂತ ಹೇಳ್ತಾರೆ, ತುಂಬ ಆಯಿಲ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣದಿಂದ ಕಂಪ್ಲೀಟಾಗಿ ಅದನ್ನು ಕ್ಲೀನ್ ಮಾಡಿ ಡಸ್ಟ್ ಇದ್ದರೆ ನೋಡಿ ಈ ಥರ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಸೊ ಇದು ತುಂಬಾ ಇಂಪಾರ್ಟೆಂಟು, ನಾವು ಎಣ್ಣೆಗೆ ತೊಗೊಂಡೋಗೋದಕ್ಕಿಂತ ಅಂದರೆ ಎಣ್ಣೆ ಮಾಡಿಸೋದಕ್ಕೆ ತೊಗೊಂಡೋಗೋದಕ್ಕಿಂತ ಮುಂಚೆನೇ ಈ ಥರ ಚೂರುಗಳೆಲ್ಲ ಇತ್ತು, ಅದರಲ್ಲಿ ಕ್ಲೀನ್ ಮಾಡ್ಕೋಬೇಕಲ್ವ, ಚೆನ್ನಾಗಿ ಆ ಥರ ಕ್ಲೀನ್ ಮಾಡ್ಕೊಂಡ್ವಿ. ಮತ್ತು ಅದ್ರ ಜೊತೆಗೆ ಕಡಲೆಕಾಯಿ ಬೀಜನೂ ಹಾಕ್ಸಿದ್ವಿ, ಅದನ್ನು ಕೂಡ ಇಲ್ಲಿ ನಾನು ಬಿಸಿಲಿಗೆ ಸ್ವಲ್ಪ ಚೆನ್ನಾಗಿ ಒಣಗಲಿ ಅನ್ನೋ ಒಂದು ಕಾರಣದಿಂದ ಒಣಗಿಸ್ದೆ ಅಂತಲೇ ಹೇಳ್ಬೋದು. ಇನ್ನು ಆ ಗಾಣದ ಹತ್ರ ತೊಗೊಂಡೋಗೋದಕ್ಕೆ ನಾನು ನೆಕ್ಸ್ಟು ವಿಡಿಯೋನ ಕೊನೆ ತನಕೂ ನೋಡಿ ನೆಕ್ಸ್ಟು ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ಒಮ್ಮೆನಾದ್ರೂ ನೀವು ಈ ರೀತಿ ಟ್ರೈ ಮಾಡಿ ನೋಡಿ ಅನ್ನೋದೊಂದು ನನ್ನ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ತೀನಿ. ಸೊ ತುಂಬಾ ಹೆಲ್ತಿಯಾಗಿರುತ್ತೆ. ಸೊ ಒಮ್ಮೆನಾದ್ರೂ ಯಾಕೆ ನಾವು ಈ ರೀತಿ ಟ್ರೈ ಮಾಡಬಾರ್ದು, ಹೊರಗಡೆ ಹೋಗಿ ಯಾವುದೋ ಆಯಿಲ್ನ ಯೂಸ್ ಮಾಡಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಗಾಣಕ್ಕೆ ತೊಗೊಂಡು ಬಂದ್ವಿ, ಈ ರೀತಿಯಾಗಿದೆ ಒಂದು ಏನು ಗಾಣದಲ್ಲಿ ಎಣ್ಣೆ ಮಾಡುವಂಥ ಒಂದು ಮಿಷಿನ್ನು ಕಂಪ್ಲೀಟಾಗಿ ಈ ರೀತಿ ಇರುತ್ತೆ. ಕೆಲವು ಕಡೆ ಅಂದರೆ ಎತ್ತುಗಳನ್ನ ಯೂಸ್ ಮಾಡಿಕೊಂಡು ಅದನ್ನ ಥರನೂ ಮಾಡ್ತಾರೆ, ಬಟ್ ಇನ್ನು ಕೆಲವರು ಈ ಥರ ಮಿಷಿನ್ನಲ್ಲೂ ಕೂಡ ಮಾಡ್ತಾರೆ. ಇದು ನಮ್ಮೂರ ಹತ್ರ ಇದ್ದಂತಹ ಒಂದು ಪ್ಲೇಸು. ಸೊ ಇಲ್ಲಿ ನಾವು ತೊಗೊಂಡೋಗಿದ್ವಿ, ನೋಡ್ತಾ ಇದ್ರೆ ಕೊಬ್ಬರಿನ ಆ ಒಂದು ಮಿಷಿನ್ಗೆ ಹಾಕ್ತಾ ಇದ್ದಾರೆ. ಸೊ ಇದು ಎಣ್ಣೆ ಸಿಕ್ಕಾಬಟ್ಟೆ ಕಂಪ್ಲೀಟಾಗಿ ಪ್ಯೂರ್ ಅಂತಲೇ ಹೇಳ್ಬೋದು. ಮತ್ತು ಇದು ಒಳ್ಳೆ ಕೊಬ್ಬರಿಯಿಂದ ಮಾಡಿಸಿರೋದು, ನಾವು ಹಾಗೆ ತೊಗೊಂಬರೋದಕ್ಕಿಂತ ನಾವೇ ತೊಗೊಂಡೋಗಿ ಒಳ್ಳೆ ಕೊಬ್ಬರಿನ ಒಣಗಿಸ್ಕೊಂಡು ಮಾಡಿಸೋದ್ರಿಂದ ನಮ್ಮ ಕಣ್ಣಾರೆ ನೋಡಿರ್ತೀವಿ ಚೆನ್ನಾಗಿರುತ್ತೆ, ಯಾವುದೇ ಥರ ಮಿಕ್ಸ್ ಇರಲ್ಲ ಅನ್ನೋದೊಂದು ಇರುತ್ತೆ, ಅದರಲ್ಲಿ ಕೌಟೆಲ್ಲ ಬರುತ್ತಲ್ಲ, ಸೊ ಅದೆಲ್ಲದೂ ಇರೋದಿಲ್ಲ, ಕಂಪ್ಲೀಟಾಗಿ ಇದು ಪ್ಯೂರ್ ಆಗಿರೋದು. ಮತ್ತು ಇದು ಅಷ್ಟೊಂದೇನು ಪ್ಯೂರ್ ವೈಟ್ ಇರುತ್ತಲ್ಲ, ಆ ಪ್ಯೂರ್ ವೈಟ್ ಇಲ್ಲ, ನಾರ್ಮಲಾಗಿ ನೀವು ನೋಡ್ತಾ ಇರ್ತೀರ ಈ ಒಂದು ಕಲರ್ ಇದೆ. ಇದಕ್ಕೆ ಕಡಲೆ ಬೀಜನೂ ಮಿಕ್ಸ್ ಮಾಡಿದ್ದೀವಿ, ಅದು ಕೂಡ ಚೆನ್ನಾಗಿ ಗ್ರೈಂಡ್ ಆಗ್ತಾ ಇದೆ, ಈ ಥರ ಒಂದು ಆಯಿಲ್ ಬರುತ್ತೆ. ಸೊ ಇದನ್ನು ನೀವು ಒಂದು ವರ್ಷದವರೆಗೂ ಸ್ಟೋರೇಜ್ ಮಾಡಿಟ್ಕೋಬೋದು ಅಂತ ಹೇಳ್ತಾರೆ. ಮತ್ತು ಕೆಲವು ಕಡೆ ಗಾಣಗಳಿಗೆ ಹೋದರೆ ಎಲ್ಲ ಥರದ ಎಣ್ಣೆ ಮತ್ತು ಎಳ್ಳೆಣ್ಣೆ ಆಗಿರ್ಬೋದು, ಮತ್ತು
ಹರಳೆಣ್ಣೆ ಆಗಿರ್ಬೋದು ಮತ್ತು ಇದು ಎರಡು ಮಿಕ್ಸ್ ಆಗಿರ್ಬೋದು, ಪ್ಯೂರ್ ಕೊಬ್ಬರಿ ಎಣ್ಣೆ ಈ ಥರ ಸಿಗುತ್ತೆ. ನೀವು ಸರ್ಚ್ ಮಾಡಿ ಅಲ್ಲಿ ಹೋಗಿನೂ ಕೂಡ ತೊಗೋಬೋದು. ಸಿಕ್ಕಾಬಟ್ಟೆ ಹೆಲ್ತಿ ಆಗಿರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ. ಕೊಬ್ಬರಿ ಎಣ್ಣೆ ಆಗಲ್ಲ ಅನ್ನೋರು ಆವಾಗಲೇ ಹೇಳ್ದಂಗೆ ಕಡಲೆಕಾಯಿ ಎಣ್ಣೆನೂ ಕೂಡ ಯೂಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಕಡೆಯೂ ಇರುತ್ತೆ ಇದು, ಗಾಣದ ಒಂದು ಅಂಗಡಿ. ಸಿಟಿಲೂ ಸಿಗುತ್ತೆ, ಹಳ್ಳಿನಲ್ಲೂ ಇರುತ್ತೆ. ಸೊ ಈ ರೀತಿ ಅದರಿಂದ ಎಣ್ಣೆ ಆದಮೇಲೆ ಡಸ್ಟು ಈ ರೀತಿ ನಮಗೆ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡ್ತಾನೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ.